नमस्कार गेळेयरे कॉम्पिटिटिव कन्नड यूट्यूब चानल गे निमगेल्लरिगू आत्मीयवाद स्वागत सिलेबस वैस क्लासेस अन्नु स्टार्ट माडिदेवल्ल अदरल्लि मैथमेटिकल एंड रीजनिंग क्लास अंत हेळि डिवाइड माड्कोंडिद्वि ओके इवत्तु एनु नोडोणप्प अंद्रे पेपर कटिंग ओके पेपर कटिंग मेले 1 मार्क्स गे ओके क्वेश्चन्स बर्तवे 1 क्वेश्चन्स बर्ते 1 मार्क्स इरुत्ते ओके अदर बग्गे तिळ्कोळ्ळोण ओके मैथमेटिकल एनु कंप्लीट आगिदे अंत नोडोद्रे पर्सेंटेज रेशियो प्रोपोर्शन सिंप्लिफिकेशन एलसीएम अंड एचसीएफ डेसिमल अंड फ्रैक्शंस टाइम अंड वर्क पाइप अंड सिस्टम टाइम स्पीड अंड डिस्टेंस ओके ट्रेन प्रॉब्लम सिंपल इंटरेस्ट अंड कंपाउंड इंटरेस्ट प्रॉफिट अंड लॉस अकाउंट अदे रीति रीजनिंग एनालॉजी कोडिंग अंड डिकोडिंग अल्फाबेटिकल अंड न्यूमेरिकल सीरीज वेन डायग्राम मैथमेटिकल ऑपरेशंस रिलेशनशिप सैलेलिज्म मिरर अंड वाटर इमेजेस क्लॉक ओके डायरेक्शंस मुगिदिदे इवत्तु पेपर कटिंग कूड एनागुत्ते कंप्लीट आगुत्ते ओके एल्ला चाप्टर कंप्लीट आगिरोदु नम्म प्ले लिस्ट अल्ल सिगुत्ते नम्म चानल प्ले लिस्ट ओळगे ओके यार इन्न नोडिल्ल होगि नोडबहुदु ओके टोटल 90 डेस् प्लान आगिरुत्ते 90 डेस् ओळगे संपूर्णवागि मुगिसिकोंडे बिडोण मॉडल क्वेश्चन पेपर अन्नु स्टार्ट माडोण अदे रीति प्रीवियस इयर क्वेश्चन पेपर ओके लाइव आगि बिडिसोंत बरोण ओके बेग बेग सब्सक्राइब आगि इन्नु यारु सब्सक्राइब आगिल्ल सब्सक्राइब माड्कोळ्ळि हागे लाइक माडोदन्न मात्र मरिबेडि ओके क्लास अन्नु स्टार्ट माडोण ओके पेपर कटिंग ई पेपर कटिंग ಯಾವ ರೀತಿ ಕೊಡ್ತಾರಪ್ಪ ಅಂದ್ರೆ ನೋಡಿ ರೌಂಡ್ ಆಂಗಲ್ ಅರರ ಕೊಟ್ಟಿರಬಹುದು ಓಕೆ ಒಂದು ಪೇಪರ್ ಅನ್ನು ರೌಂಡ್ ಆಗಿ ತಗೊಂಡಿರಬಹುದು ಇನ್ನೊಂದು ಚೌಕಾಕಾರದ ಪೇಪರ್ ಅನ್ನು ತಗೊಂಡಿರಬಹುದು ಓಕೆ ಮ್ಯಾಕ್ಸಿಮಮ್ ಅಲ್ಲ ಚೌಕಾಕಾರದ ಪೇಪರ್ ಅನ್ನು ತಗೊಂಡ್ರೆ ಗೊತ್ತಿರಲಿ ಅಂತ ಹೇಳಿ ರೌಂಡ್ ಅನ್ನು ಕೂಡ ನಾವು ತಗೊಳ್ಳೋಣ ಓಕೆ ನೋಡಿ ಈಗ ಪೇಪರ್ ಕಟಿಂಗ್ ನಲ್ಲಿ ರೌಂಡ್ ಇದೆ ಈ ರೌಂಡ್ ನಲ್ಲಿ ಎರಡು ಭಾಗವನ್ನು ಮಾಡ್ತಾರೆ ಓಕೆ ಈ ಎರಡು ಭಾಗ ಮಾಡಿದರಲ್ಲಿ ಏನು ಹೇಳ್ತಾರೆ ಅಂದ್ರೆ ಈ ಕಡೆಯಿಂದ ಈ ಕಡೆಗೆ ಪೇಪರ್ ಅನ್ನು ಮಡಿಸ್ತೀವಿ ಅಂತ ಹೇಳ್ತಾರೆ ಓಕೆ ಪೇಪರ್ ಅನ್ನು ಏನು ಮಾಡ್ತಾನೆ ಎರಡು ಭಾಗ ಒಂದು ಪೇಪರ್ ಅನ್ನು ಚೌಕಾಕಾರದ ಪೇಪರ್ ಅನ್ನು ಎರಡು ಭಾಗ ಮಾಡಿ ಒಂದು ಸೈಡ್ ಇಂದ ಇನ್ನೊಂದು ಸೈಡ್ ಗೆ ಮಡಿಸ್ತೀವಿ ಅಂತ ಹೇಳ್ತಾರೆ ಓಕೆ ಈ ಮಡಿಸಿದಾಗ ಏನಾಗುತ್ತೆ ಈ ಪೇಪರ್ ಈ ತರ ಫೋಲ್ಡ್ ಆಗಿ ಸಿಗುತ್ತೆ ಓಕೆ ಈ ತರ ಫೋಲ್ಡ್ ಇರೋದನ್ನ ಮತ್ತೆ ಏನು ಮಾಡ್ತಾರೆ ಮತ್ತೆ ಎರಡು ಭಾಗ ಮಾಡ್ತಾರೆ ओके मत एर भाग माड़ी मेगिंद केळगे मडिसिदिवि अंतंदेळि हेळ्तारे ओके लास्ट उळियदेनु स्माल ओके सण्ण बॉक्स तर ओंदु चौककारदल्लि उळियुत्ते इदन्न एनु माड्तारे ओंद साइड अन्नु कट् माड्तारे ओके ई तर ओंद साइड अल्लि कट् माडिदारे अंत अन्कोळ्ळोण ओके नोडि नावु मिरर अन्नु वाटर इमेज नल्लि हेळ्कोट्टिदिनि ओके ई फोल्ड आगिरोदु एष्टु भाग आयितु नालक्कु फोल नाकु भाग ऐन फोलडा नोड़ी फस्टू वन भाग ऐन दौड़ चिखदात अरे ऐंगल बंत यह ऐंगल के मत मत फोलि ओके नाकु भाग फोलवा ना वो भाग कटिंग चित्र ऐन नाकु भागली कूड़े ऐन आ चित्र मूड़े ओके ओपन नोड़ी डी वि जील ओके नानु बेळगावी होता अंदोलो ओके बेळगावी होबेकंद्रे सेंट्रल याद बरुत्ते हुबळी बरलेबेकु नावु डिविजिलिंद होग्तिदीवि अंतंद्रे ओके नोडि डिविजिलिंद हुबळिगे होग्तिदीनि हुबळिनिंद बेळगावी होग्तिदीनि नम्म डेस्टिनेशन पॉइंट यावुदु बेळगावी हागाद्रे नानु बेळगावीलिंद रिटर्न बर्तिदीनि अंतंद्रे फस्ट बरोदु यावुदु हुबळि अल्वा आमेले अदु डिविजि हागाद्रे नावु फोल्ड माडिरोदु यावुदु लास्ट एंडिंग यावुदु आगिदे स्माल चौकाकारद बॉक्स आगिदे ई फोल्ड नल्लि नानु पेपर अन्नु कटिंग माड्तिदीनि अंद्रे नेक्स्ट एनागुत्ते ई सैजिगे बरुत्ते ओपन ऐन रूपक बंतु अदन ओपन फस्टे आ रूपक बरते अद चित्र मूडिर अदर ओके नोड़ फस्टल ओपन फस्टल कटिंग सेकेंड्रे नोड़ी कटिंग ऐन फस्टल अदेन ओपन आपोजिटी इू कूड़ा ऐन पेपर कटे ओके ओपन कॉर्नर कॉर्नर ಈ ಕಾರ್ನರ್ಗೆ ಅಟ್ಯಾಚ್ ಆಗುತ್ತೆ ಓಕೆ ಮಿರರ್ ಅನ್ ವಾಟರ್ ಇಮೇಜ್ ಇದೆಲ್ವಾ ನೋಡಿ ವಾಟರ್ ಇಮೇಜ್ ಏನು ಮಾಡುತ್ತೆ ತಲೆಗೆ ಕೆಳಗಾಗಿ ಕಾಣುತ್ತೆ ಅಂದ್ರೆ ತಳಗಿರೋದೇನು ಮೇಲೆ ಇರುತ್ತೆ ವಾಟರ್ ಇದು ಮಿರರ್ ಇಮೇಜ್ ಏನಾಗುತ್ತೆ ಓಕೆ ಲೆಫ್ಟ್ ಸೈಡ್ ಇರಲಿರೋದು ರೈಟ್ ಸೈಡ್ ಆಗುತ್ತೆ ಓಕೆ ಈ ರೈಟ್ ಸೈಡ್ ಅಲ್ಲಿ ಇದೆಲ್ವಾ ಅದೇನಾಗುತ್ತೆ ರಫ್ ಸೈಡ್ ಲೆಫ್ಟ್ ಸೈಡ್ ಅಲ್ಲಿ ಏನಾಗುತ್ತೆ ಚಿತ್ರ ಮೂಡುತ್ತೆ ನೋಡಿ ಈ ತರ ಚಿತ್ರ ಮೂಡ್ತು ಓಕೆ ನಾಲ್ಕು ಸತಿ ಫೋಲ್ಡ್ ಆಗಿರೋದ್ರಲ್ಲಿ ಒಂದು ಚಿತ್ರವನ್ನ ಕಟ್ ಮಾಡ್ತಿದೀನಿ ಅಂತಂದ್ರೆ ಅದೇನಾಗಿರುತ್ತೆ ಇದು ಕೂಡ ನಾಲ್ಕು ಬರುತ್ತೆ ಅದೇ ನಾನು ಎರಡು ಟೈಪ್ ಅನ್ನು ಕಟ್ ಮಾಡಿದೀನಿ ಅಂತಂದ್ರೆ ಇದೆಷ್ಟ ಆಗುತ್ತೆ ಇದು ಕೂಡ ಏನಾಗುತ್ತೆ 8 ಟೈಪ್ ಏನು 8 ಚಿತ್ರಗಳು ಕಾಣಿಸುತ್ತೆ ಓಕೆ ಒಂದರಲ್ಲಿ ನಾನು ಎರಡು ಕಟ್ ಮಾಡಿದೀನಿ ಅಂತಂದ್ರೆ ಮೇಗಳದರಲ್ಲಿ ಎರಡು ಬರುತ್ತವೆ ಇದರಲ್ಲಿ ನಾಲ್ಕು ಆಯ್ತು ಅಲ್ಲ ಕೆಳಗೆ ಎರಡು ಮೇಗಳ ನಾಲ್ಕು ಆಯ್ತು ಇದರ ಅಪೋಸಿಟ್ ಕೂಡ ನಾಲ್ಕು ಬರುತ್ತೆ
हाँ एंटू टोटल चित्र चित्र बरतवे इन नालाकु फोल्ड ओके अदे रीति नो रौंडली ना रौंडली कटमता अंदर एर भाग मे एर भागली मेल के ऐन फोल्डी रौंडली मेल के फोल्डी ओके फोल्ड मेले अर्ध अर्ध वृत्त कालवा ओके अर्ध वृत्त कहते अर्ध वृत्त मतमी मत एर भाग मतनी ओके नमगेन का काल भाग का ओके काल भाग का अदानेन मेगल अर्धम अर्धद कड़े मुड़ता ओके नोड़ नानी पेपर कटिंग भागली वो जीरो कटमती ओके जीरो कटमु ना ओपन जीरो ओपन कटमीनलवा ओपन अर्ध भाग का अपोजिट इ कूड़ा जीरो ओपन आगते हाँ मत ओपन रौंड बरतलवा जीरो बंद जीरो बंद अरे नालाकरल कूड़ा ऐन जीरो बरते अर्थ आती पेपर कटादे पेपर डिसन यहाँ बरत तक ओके नोड़ ओके चौकाकार बॉक्स अथवा पेपर अंदको यह पेपर एर भाग कटमतर ओके भाग ओके पेपर एर भाग कटमे उल्देनो ಈ ಸೈಜ್ ಅಲ್ಲಿ ಉಳಿಯುತ್ತೆ ಓಕೆ ಮತ್ತೆ ಇದನ್ನ ಏನು ಮಾಡ್ತಾರೆ ಮತ್ತೆ ಎರಡು ಭಾಗವನ್ನ ಕಟ್ ಮಾಡ್ತಾರೆ ಓಕೆ ನೆಕ್ಸ್ಟ್ ಉಳಿದಿದ್ದೇನು ಒಂದು ಚೋಟಾಸ ಬಾಕ್ಸ್ ಉಳಿಯುತ್ತೆ ಅಲ್ವಾ ಈ ಪೇಪರ್ ಏನಾಯ್ತು ಇಲ್ಲಿಂದ ಇಲ್ಲಿಗೆ ಫೋಲ್ಡ್ ಆಯ್ತು ನೆಕ್ಸ್ಟ್ ಏನಾಯ್ತು ಇಲ್ಲಿಂದ ಇಲ್ಲಿಗೆ ಫೋಲ್ಡ್ ಆಯ್ತು ಉಳಿದಿದ್ದೇನು ಈ ಟೈಪ್ ಆಫ್ ಸ್ಮಾಲ್ ಬಾಕ್ಸ್ ಉಳಿದಿದೆ ಈ ಸ್ಮಾಲ್ ಬಾಕ್ಸ್ ನಲ್ಲಿ ಏನು ಮಾಡ್ತಾರೆ ಈ ಗೆರೆಗೆ ಅಟ್ಯಾಚ್ ಆಗಿರುವ ಹಾಗೆ ನೋಡಿ ಈ ಗೆರೆಗೆ ಅಟ್ಯಾಚ್ ಆಗಿದೆ ಅಲ್ವಾ ಈ ಗೆರೆಗೆ ಅಟ್ಯಾಚ್ ಆಗಿರುವ ಹಾಗೆ ಕಟ್ ಮಾಡಿದರ ಅನ್ಕೊಳ್ಳೋಣ ಓಕೆ ಈ ಗೆರೆಗೆ ಅಟ್ಯಾಚ್ ಆಗಿರುವ ಕಟ್ ಮಾಡಿದರ ಅಂದಮೇಲೆ ಇದನ್ನ ಓಪನ್ ಮಾಡಿದರೆ ಈ ಫೋಲ್ಡ್ ಅನ್ನು ಓಪನ್ ಮಾಡಿದರೆ ಏನಾಗುತ್ತೆ ಹೇಳಿ ಇದರ ಅಪೋಸಿಟ್ ಓಕೆ ಇಲ್ಲಿ ಉಳಿಯುತ್ತೆ ಅದೇನಾಗಿರುತ್ತೆ ಇದನ್ನ ಓಪನ್ ಮಾಡಿದರೆ ಇದರ ಮೇಲೆ ಕೂಡ ಏನಾಗುತ್ತೆ ಈ ಚಿತ್ರ ओपन आगते नोड़ी ऐन अर्थ आगे नो अर्ध चित्र अथवा चित्र गेरे मेले ऐनारे अदर अपोजिटल आ चित्र फुलफिल आगते चित्र के बे अर्ध चित्र आगेल चित्र के फुलफिल आगते ओके नोड़ी इले अर्ध चित्र आगे इले ओपन चित्र आर अपोजिटन इू कूड़ा वो चित्र रूपगते ओके ಈ ತರ ಇಲ್ಲೊಂದು ಚಿತ್ರ ಇಲ್ಲೊಂದು ಚಿತ್ರ ಟೋಟಲ್ ಎಷ್ಟು ಎರಡು ಚಿತ್ರವಾಗಿ ರೂಪಗೊಳ್ಳುತ್ತೆ ಓಕೆ ಕ್ವೆಶ್ಚನ್ಸ್ ಗೆ ಹೋಗೋಣ ನಿಮಗೆ ನೀಟ್ ಆಗಿ ಅರ್ಥ ಆಗುತ್ತೆ ನೋಡಿ ನೋಡಿ ಈಗ ಫೋಲ್ಡ್ ಮಾಡಿದ್ರೆ ಏನು ಈ ಭಾಗದಿಂದ ಈಗ ಒಳಗಡೆ ಫೋಲ್ಡ್ ಮಾಡ್ತಿದ್ರಂತೆ ಓಕೆ ಫಸ್ಟ್ ಏನಾಯ್ತು ಈ ಭಾಗ ಏನಾಯ್ತು ಫೋಲ್ಡ್ ಆಯ್ತು ಒಳಗಡೆಗೆ ಓಕೆ ಆದ್ಮೇಲೆ ಏನು ಮಾಡ್ತಾರೆ ಕೆಳಗಡೆ ವೈ ನಲ್ಲಿ ಎಕ್ಸ್ ಚಿತ್ರದಲ್ಲಿ ಫಸ್ಟ್ನೇ ಕಾರ್ನರ್ ಇದೆಲ್ಲ ಈ ಭಾಗವನ್ನ ಫೋಲ್ಡ್ ಮಾಡಿದ್ರೆ ಒಳಗಡೆ ಈಗ ಏನಾಗಿದೆ ಈ ಭಾಗ ಇಲ್ಲ ಉಳಿದಿರೋದು ಏನು ಈ ಬಾ ಇಷ್ಟ್ರಿಲಿನಿಂದ ಏನು ಈ ಚೌಕಾಕಾರದಲ್ಲಿ ಈ ಕಾಲ್ ಭಾಗ ಇಷ್ಟ್ ಭಾಗ ಏನಾಗಿದೆ ಫೋಲ್ಡ್ ಮಾಡಿಬಿಡಿದ್ರೆ ಉಳಿದಿದ್ದರಲ್ಲಿ ಈ ಚಿತ್ರದಲ್ಲಿ ಮತ್ತೆ ಏನು ಮಾಡ್ತಾರೆ ಅದರ ಅಪೋಸಿಟ್ ಇರೋ ಭಾಗವನ್ನ ಫೋಲ್ಡ್ ಮಾಡ್ತಾರೆ ಓಕೆ ಈ ಫೋಲ್ಡ್ ಆದ್ಮೇಲೆ ಉಳಿದಿರೋ ಚಿತ್ರ ನೋಡಿ ಇಷ್ಟು ಭಾಗ ಏನಾಗಿದೆ ಫೋಲ್ಡ್ ಆಗಿದೆ ಇದರ ಉಳಿದಿರೋ ಚಿತ್ರ ಈಗ ಡಾಟ್ಸ್ ಇದೆ ಅಲ್ಲ ಇದೆಲ್ಲ ಫೋಲ್ಡ್ ಆಗಿದೆ ಅಂತ ಹೇಳಿ ಓಕೆ ಫೋಲ್ಡ್ ಆಗಿರೋದರೊಳಗೆ ರೌಂಡ್ ಅನ್ನು ಕಟ್ ಮಾಡ್ತಿದ್ರೆ
ओके राउंड कट मेले ओपन मातरल फस्ट ओपन आगे याद ना हुबली बेलगा होते दावणगेरे बेलगा होते नेक्स्ट ओपन आगे अब नेक्स्ट बरदे अब हुबली बरते हाँ फस्ट अब लास्ट ओपन आगे फस्ट बरते नो मुच्चितवलवा इले कटमेंगे नेक्स्ट बरदेन इूड रौंड बरते अदादले मत दावणगेरे बरबलवा अद रीति इन कटमेंगे अदे कर्नरन कूड़ा इधन ओपन आगते ओके चित्र यदे अदे आंसर आगे ओके आपशन थ्री इज दि रईट आंसर ओके नेक्स्ट वन नोड़ी चौककार बॉक्स इकड़े मड़सदरते इलाल इत मड़स बॉक्स उल्दी बॉक्स इंद उल्दी बॉक्स ओके आ बॉक्स मतमार मत मड़सदे नोड़ आ मड़सदादले मड़सदादले इशु चौककार स्मा बॉक्स उल्दे अदर का पर्सेंट मात्र उल्के नोड़ काल पर्सेंटली नोड़ कॉर्नरन ईर ऐन आरेगे ऐनमें अर्ध वृत्व एड़े ओके अर्ध वृत्त एड़े अरे नोड़ तोर्तनी ईर अर्ध वृत्त एड़े ओपन ओके ओपन अपोजिट कूड़ा ऐन अर्ध वृत्त इे सेरकोलते ओके ऐन डबल जीरो आता डबल जीरो बंद है इले ग्याप इ्या आपशनसु मे बी इन कूड़ा ना ग्यापन आपशन मेल डिपेंड आगे ग्यापल तक ओके ओके वन सैडल एर अंतर इन ओपन इू कूड़ा एर ओपन आगते ओके ग्याप को नान ग्यापे बरदे बट आपशन नोड़ा ग्याप अंत अंदकते ओके आपशनसु डिपेंडेंस आंसर इतल ओके छोटा सा ग्याप हो ग्याप नो स्वल ग्याप इन इउंड बरती इन रौंड बरती इन ओपन अद रीति पूर्ति इन फोल्ड ओपन नालाकू होलू बर्तवे इप्शन याद सीन है सी इज द रईट आंसर ओके नेक्स्ट वन नो वाटर इमेजली हमें बरत नो के मेलगढ़ बरतंतुवी नोड़ी एक्सन बॉक्सन के ओके वाटर इमेजन अदे एक्सन मेलगढ़ बरते ओके मिरर इमेजन नो एक्सन रईटल अंदकोण इतना रईट सैडलवा लेफ्ट सैड अदे एक्सन लेफ्ट सैड बरते ಈಗ ನೋಡಿ ಇವೆರಡು ರೈಟ್ ಸೈಡಿಗೆ ಇದಾವೆ ಓಕೆ ಮಿರರ್ ಇಮೇಜ್ ನಲ್ಲಿ ಏನಾಗುತ್ತೆ ಲೆಫ್ಟ್ ಸೈಡಿಗೆ ಬಂದಿದವ ಅರ್ಥ ಆಗ್ತಿದೆಯಲ್ಲ ನೋಡಿ ಆಫ್ ಚಿತ್ರ ಏನಾಗ್ತಿದೆ ಕೆಳಗಡೆ ಇತ್ತು ಅಲ್ವಾ ಇದನ್ನ ನಾವು ವಾಟರ್ ಇಮೇಜ್ ನಲ್ಲಿ ನೋಡಿದ್ರೆ ಏನಾಗುತ್ತೆ ಮತ್ತೆ ಏನಾತು ರೌಂಡ್ ಆಗಿ ಫುಲ್ಫಿಲ್ ಆಗುತ್ತೆ ಯಾಕೆ ಹೇಳಿ ಕಾರ್ನರ್ ಅಲ್ಲಿ ಇದು ಇದು ಗೆರೆ ಒಳಗೆ ಇರೋದ್ರಿಂದ ಇಲ್ಲಿ ಏನಾದರೂ ಒಳಗಡೆ ಇದ್ದಿದ್ರೆ ನಾಲ್ಕು ಚಿತ್ರ ಬರ್ತಿತ್ತು ಈ ತರ ಓಕೆ ಇದನ್ನ ಫುಲ್ ಮಾಡಿದ್ರೆ ನಾಲ್ಕು ಚಿತ್ರ ಓಕೆ टोटल एस्टाती एंट चित्र बर्ती अर्धर्धद्रे नाक चित्र बर्ता है ओके अर्थ आती वाटर मत मिरर इमेजन कूड़ा हेकोटी नेनपिटी नेक्स्ट वन नोड़ी चित्र फोल्डते ओके इनमार अर्ध आगे त्रिभुज रूप से फोल्डते ಈಗೆ ದೊಡ್ಡ ತ್ರಿಭುಜ ಇತ್ತಲ್ವಾ ಅದನ್ನ ಮತ್ತೆ ಸಣ್ಣ ತ್ರಿಭುಜವಾಗಿ ಮತ್ತೆ ಫೋಲ್ಡ್ ಮಾಡ್ತಿದ್ದಾರೆ ಫೋಲ್ಡ್ ಆದ್ಮೇಲೆ ನೋಡಿ ಇದನ್ನ ಏನು ಮಾಡ್ತಾರೆ ಕಟ್ ಮಾಡ್ತಿದ್ದಾರೆ ಓಕೆ ಇಲ್ಲಿಂದ ಏನು ಒಂದು ತ್ರಿಭುಜವನ್ನ ಇಲ್ಲಿಂದ ಒಂದು ತ್ರಿಭುಜವನ್ನ ಇದು ಒಂದು ಕಾರ್ನರ್ ಗೆ ಒಂದು ರೌಂಡ್ ಆಗಿ ಎಳೆದಿದ್ದಾರೆ ನೋಡಿ ಇದನ್ನ ನಾವು ಫುಲ್ಫಿಲ್ ಮಾಡಿದಾಗ ಓಕೆ ಇದನ್ನ ಫುಲ್ ಮಾಡಿದಾಗ ಏನಾಗುತ್ತೆ ಈ ಚೌಕಾಕಾರದ್ದು ಇದೇನಾಗುತ್ತೆ ನೋಡಿ ಈ ತರ ರೌಂಡ್ಸ್ ಗೆ ಬರುತ್ತಾ ಒಂದರ ಬಂದ ಆಮೇಲೆ ನೆಕ್ಸ್ಟ್ ಕೂಡ ಏನಾಗುತ್ತೆ ರೌಂಡ್ ಏನಾಗುತ್ತೆ ಟೋಟಲ್ ರೌಂಡ್ ಆಗುತ್ತೆ ಇದು ಓಪನ್ ಮಾಡಿದಾಗ ಒಂದು ಕಾರ್ನರ್ ಅಲ್ಲಿ ಇದೆ ಅಂದ್ರೆ ಇದು ಪೂರ್ತಿ ಕಾರ್ನರ್ ಅಲ್ಲಿ ರೌಂಡ್ ಆಗಿ ಬರುತ್ತೆ ನೋಡಿ ಅದೇ ರೀತಿ ಇದಕ್ಕೆ ಚೌಕಕ್ಕೆ ಅಂಟಿಕೊಂಡಿದೆ ಓಕೆ ನೋಡಿ ಚೌಕಕ್ಕೆ ಅಂಟಿಕೊಂಡಿದೆನಾ ಇದು ಕೂಡ ಏನಾಗುತ್ತೆ ಚೌಕಕ್ಕೆ ಅಂಟಿಕೊಂಡಿದೆ ಯಾಕೆ ಹೇಳಿ ಇದನ್ನ ಓಪನ್ ಮಾಡಿದಾಗ ಏನಾಗುತ್ತೆ ಒಂದು ಅರ್ಧ ಇದ್ದಿದ್ದು ಏನಾಗುತ್ತೆ ಚೌಕ ಫುಲ್ ಆಯ್ತು ಇಲ್ಲಿ ಏನಾಗಿತ್ತಿದೆ ನೋಡಿ ಅದೇ ಇಲ್ಲಿ ಏನಾಗಿತ್ತು ಅರ್ಧ ರೌಂಡ್ ಇತ್ತು ಇಲ್ಲಿನ ಅರ್ಧ ರೌಂಡ್ ಮಾಡಿದ್ವಿ ಇದು ಅರ್ಧ ಚೌಕ ಇತ್ತಲ್ವಾ ಇಲ್ಲಿ ಕೂಡ ಅರ್ಧ ಚೌಕವನ್ನ ಫುಲ್ ಮಾಡಿದ್ರೆ ಒಂದು ಚೌಕ ಆಗಿ ಬರುತ್ತೆ ಅದೇ ರೀತಿ ಮೂರು ಕಾರ್ನರ್ ಅಲ್ಲಿ ಒಂದು ಚೌಕವನ್ನ ಮಾಡಿದ್ರೆ ಫುಲ್ ಆಗುತ್ತೆ ಚಿತ್ರ ಕಟಿಂಗ್ ಏನಾದ್ರು ಫುಲ್ ಆಗುತ್ತೆ ಯಾಕೆಳಿ ಇದಕ್ಕೆ ಅಟ್ಯಾಚ್ ಆಗಿರೋದ್ರಿಂದ ನಾನು ಅಟ್ಯಾಚ್ ಮಾಡ್ತಿದ್ದೀನಿ ಓಕೆ ಇದರ ಆನ್ಸರ್ ಯಾವುದು 3 ನಲ್ಲಿ ಇದೆ 3 ಓನ್ಲಿ ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ ಓಕೆ ಪೇಪರ್ ಕಟ್ ಮಾಡೋದು ಅರ್ಥ ಆಗ್ತಿದೆ ಅಲ್ವಾ
ನೆಕ್ಸ್ಟ್ ಒನ್ ನೋಡಿ, ಸೇಮ್ ಅರ್ಧವನ್ನು ಮಾಡ್ಕೊತಿದ್ರೆ ಅದರಿಂದ ಮತ್ತೆ ಏನು ಚಿಕ್ಕದಾಗಿ ಮಾಡ್ಕೊತಿದ್ರೆ ಅದರಲ್ಲಿ ಜೀರೋವನ್ನು ಕಟ್ ಮಾಡ್ತಿದ್ರೆ ನೋಡಿ, ವಾಟರ್ ಇಮೇಜ್ನಲ್ಲಿ ಕೆಳಗಡೆ ಇದೆ ಅಂದರೆ ಅದರ ಮೇಲೆ ಕೂಡ ಏನಾಗುತ್ತೆ, ಜೀರೋ ಕೂಡ ಬರುತ್ತೆ. ಓಕೆ, ಇದು ರೈಟ್ ಸೈಡಲ್ಲಿದೆ ಅಥವಾ ಇಲ್ಲಿ ಇದ್ರ ಪಕ್ಕದಲ್ಲಿದೆ ಅಂತಂದರೆ ಇದ್ರ ಪಕ್ಕದಲ್ಲಿ ಏನಾಗುತ್ತೆ, ಜೀರೋ ಕೂಡ ಬರುತ್ತೆ. ಟೋಟಲ್ ಎಷ್ಟಾದು 40 ಇಸ್ ದಿ ರೈಟ್ ಆನ್ಸರ್. ನೋಡಿ, ಇದು ಗ್ಯಾಪ್ ಜಾಸ್ತಿ ಆಗಿದೆ ಅಲ್ವಾ, ಇಲ್ಲೇ ಕೆಳಗಡೆ ಇದೆ ಅಂದರೆ ಅದ್ರ ಮ್ಯಾಗೆ ಅದು ಎಷ್ಟು ಕೆಳಗಡೆ ಇದೋ ಅಷ್ಟೇ ಮ್ಯಾಗೆ ಏನಾಗುತ್ತೆ, ವಾಟರ್ ಇಮೇಜ್ನಲ್ಲಿ ತೋರಿಸುತ್ತೆ. ಈ ರೈಟ್ ಸೈಡಲ್ಲಿ ಇದ್ದರೆ ಲೆಫ್ಟ್ ಸೈಡಲ್ಲಿ ಎಸ್ ಇದೆಯೋ ಅಷ್ಟೇ ತೋರಿಸುತ್ತಲ್ವಾ, ಹಾಗಾಗಿ ಸಿ ಬರಲ್ಲ, ಬರೆದಾದು ಬಿ ಇಸ್ ದಿ ರೈಟ್ ಆನ್ಸರ್. ಓಕೆ, ನೆಕ್ಸ್ಟ್ ಒನ್ ನೋಡಿ, ಇದು ಡಿಫ್ರೆಂಟ್ ಆಗಿದೆ. ಏನು ನೋಡಿ, ಈ ಪೂರ್ತಿ ಬ್ಲಾಕ್ ಇದೆಯಲ್ಲ, ಇದೆಲ್ಲ ಕಟ್ಟಾಗಿರೋ ಪಾರ್ಟ್ಸ್ ಇದು. ಅಂದರೆ ಒಂದು ಪೇಪರ್ ಏನಾಗಿದೆ, ಫಸ್ಟ್ ಏನಾಗಿದೆ, ಈ ಕಡೆಯಿಂದ ಈ ಕಡೆಗೆ ಮಡಿಸಿದ್ದಾರೆ, ಆಮೇಲೆ ಏನಾಗ್ತಿದೆ ಅಲ್ಲಿಂದ ಕೆಳಗೆ ಮಡಿಸಿದ್ದಾರೆ, ಅದಾದಮೇಲೆ ಕೂಡ ಏನೋ ಈ ಸಣ್ಣ ಚೌಕ ಬರ್ತಿತ್ತಲ್ವ ಅದನ್ನು ಕೂಡ ಮಡಿಸಿದ್ದಾರೆ. ಮಡಿಸಿದಾದಮೇಲೆ ಬ್ಲಾಕ್ ಬ್ಲಾಕ್ ಕಾಣ್ತಿದೆಯಲ್ಲ, ಇದನ್ನೆಲ್ಲ ಏನೋ ಪೇಪರ್ನಲ್ಲಿ ಕಟ್ ಮಾಡಿದ್ದಾರೆ. ಓಕೆ, ಕಟ್ ಮಾಡಿರೋ ಪೇಪರ್ನ ಉಳಿದಿರೋದೇನು, ರೈಟ್ ವೈಟ್ ಬಾರ್ ವೈಟ್ ಒಂದು ಕಾಣ್ತಿದೆಯಲ್ಲ ಅದಷ್ಟೇ ಉಳಿದಿರೋದು. ನೋಡಿ, ಈ ಬಾರ್ಡ್ರನ್ನಲ್ಲಿ ಕಟ್ ಮಾಡಿರೋದು, ಇದನ್ನು ಓಪನ್ ಮಾಡಿದರೆ ಇದೇನಾಗಿ ಬರುತ್ತೆ, ಈ ಥರ ಬರುತ್ತೆ ಅಲ್ವಾ. ಈ ಕಟ್ ಮಾಡಿರೋದೇನೇನಾಯ್ತು, ಈ ಥರ ಬಂತು, ಇದು ಆಪೋಸಿಟ್ಟು. ಓಕೆ, ಇದೇನಾಯಿತು, ಇದನ್ನು ಓಪನ್ ಮಾಡಿದ್ರೆ ಇದು ಕೂಡ ಒಂದು ಒಂದು ಯಾವ ಥರ ಇದು, ಇದಕ್ಕೇನಂತೀವಿ, ಈ ಥರ ಓಪನ್ ಆಗುತ್ತೆ ಅದರೊಳಗೆ. ಓಕೆ, ಇದು ಓಪನ್ ಆಯಿತಾ. ಇದನ್ನು ಮತ್ತೆ ಈ ಕಡೆಗೆ ಓಪನ್ ಮಾಡಿದಾಗ ಇದೇನಾಗುತ್ತೆ, ಇದರ ಅಪೋಸಿಟ್ ಇದ್ದಿದ್ದು ಈ ದೊಡ್ಡದಾಗಿ ಓಪನ್ ಆಗುತ್ತೆ ಅಲ್ವಾ. ಸೇಮ್ ಎಸ್ ಇಟ್ ಈಸ್, ಇದೇ ಥರ ಮತ್ತು ಇದೇ ಥರ ಮತ್ತು ಇದೇ ಥರ. ಇದ್ರಾಗ ಏನೇನು ಕಾಣ್ತಿದ್ದೇವೋ ಇದೆಲ್ಲ ನೋಡಿ, ಚಿಕ್ಕ ಚಿಕ್ಕ ಈ ಥರ ಎಲ್ಲ ಸೇರಿಕೊಂಡಿದ್ದೇವಲ್ವಾ. ನೋಡಿ, ಇಲ್ಲೊಂದು ಲೈನ್ ಇದೆ, ಇಲ್ಲೊಂದು ಲೈನ್ ಇದೆ ನೋಡಿ, ಈ ಥರ ಈಗ ಸೇರಿಕೊಂಡಿದ್ದೇವಲ್ಲ, ಈ ಪಾಯಿಂಟ್ನಲ್ಲಿ ಇಷ್ಟು ಸೇರಿಕೊಂಡಿದ್ದೇವೆ ಅಂತಂದರೆ ಈ ನಾಲ್ಕು ಪಾಯಿಂಟ್ಲಿಂದ ಏನಾಗುತ್ತೆ, ಈ ಚಿತ್ರ ರಚನೆ ಆಗುತ್ತೆ. ಓಕೆ, ಇದನ್ನು ಓಪನ್ ಮಾಡಿದ್ರೆ ಸೆಂಟ್ರಲ್ಲಿ ಏನು ಈ ಚಿತ್ರ ಓಪನ್ ಆಗುತ್ತೆ, ಅವೆಲ್ಲ ಕಾರ್ನರಲ್ಲಿ ಚಿಕ್ಕ ಚಿಕ್ಕ ಬಾಕ್ಸ್ನಲ್ಲಿ ಏನಾಗುತ್ತೆ, ಈ ಥರ ಓಪನ್ ಆಗಿರುತ್ತೆ. ಓಕೆ, ಹಂಗಾದರೆ ಆಪ್ಷನ್ ಯಾವುದಿದೆ, ಆಪ್ಷನ್ಸ್ 3 ಈಸ್ ದಿ ರೈಟ್ ಆನ್ಸರ್. ಓಕೆ, ಆಪ್ಷನ್ ಏನಾಗುತ್ತೆ, 3 ಮಾತ್ರ ರೈಟ್ ಆಗುತ್ತೆ. ನೋಡಿ ನೋಡಿ, ಈ ಬಾಕ್ಸ್ನಲ್ಲಿ ರೈಟ್ ರೈಟ್ ಮಾರ್ಕ್ ಇದೆಯಾ ನೋಡಿ, ಇಲ್ಲಿಗೆ ಇಲ್ಲಿಗೆ ಅಡ್ಜಸ್ಟ್ ಆಗ್ತಾ ಇದೆ, ಬಟ್ ನಾವು ಇದಕ್ಕೆ ಹಾಕಕ್ಕೆ ಬರಲ್ಲ, ಯಾಕೆಂದರೆ ಚೌಕ ಇದೆ ಇಲ್ಲಿ, ಇದನ್ನು ಹಾಕ್ಬೋದಿತ್ತು. ಬಟ್ ಏನು, ಈ ಮಾರ್ಕ್ನಲ್ಲಿ ಇಲ್ಲಿ ಕೂಡ ಏನಾಗಿರಬೇಕು, ಈ ಮಾರ್ಕ್ ಬರೋದಿರಬೇಕಾಯಿತು, ಇದು ಫುಲ್ ಆಗಿರಬೇಕಾಯ್ತು. ಇಲ್ಲಿ ಕಡೆ ಏನಾಗಿದೆ, ಕಟ್ಟಿಂಗ್ನಲ್ಲಿ ತೋರಿಸ್ತಾ ಇದ್ದಾರೆ, ಬಟ್ ಇದೇನೋ ಕಟ್ಟಿಂಗ್ನಲ್ಲಿ ಬರ್ತಾ ಇಲ್ಲ, ಹಾಗಾಗಿ 3 ಈಸ್ ದಿ ರೈಟ್ ಆನ್ಸರ್. ಅರ್ಥ ಆಗ್ತಿದೆಯಲ್ವಾ, 3 ಈಸ್ ದಿ ರೈಟ್ ಆನ್ಸರ್. ನೆಕ್ಸ್ಟ್ ಒನ್ ನೋಡಿ, ರೌಂಡ್ ಬಂದಿದೆ, ಫಸ್ಟು ಸೀದಾ ರೌಂಡ್ ಇತ್ತು, ಅದನ್ನು ಅರ್ಧ ಮಾಡಿದರೆ ಅಂತೆ, ಅದನ್ನು ಕಾಲ್ಭಾಗ ಮಾಡಿ ಎರಡು ರೌಂಡನ್ನು ಹಾಕಿದ್ದಾರೆ. ಓಕೆ ನೋಡಿ, ಇವೆರಡನ್ನು ಗ್ಯಾಪ್ನಲ್ಲಿ ಹಾಕಿದ್ದಾರೆ ರೌಂಡು. ಓಕೆ, ಈ ಥರ ರೌಂಡ್ ಹಾಕಿದ್ರೆ ಅಂದಮೇಲೆ ಮತ್ತೆ ಏನಾಗ್ತಿದೆ, ಇದರ ಆಪೋಸಿಟ್, ಇದನ್ನು ಓಪನ್ ಮಾಡಿದ್ಮೇಲೆ ನೋಡಿ, ಇದನ್ನು ಇಲ್ಲಿಂದ ಏನಾಗಿತ್ತು, ಅರ್ಧ ಇತ್ತಲ್ವ, ಅರ್ಧದಿಂದ ಕಾಲ್ಭಾಗ ಮಾಡಿದ್ರು, ಅದರ ಆಪೋಸಿಟ್ ಏನಾಯಿತು, ಇಲ್ಲಿ ಕೂಡ ಓಪನ್ ಆಯಿತು. ಓಕೆ, ಇಲ್ಲಿ ನಾಲ್ಕು ಚಿತ್ರ ಹಾಕಿದೆ ಅಂದರೆ ಇದು ಏನಾಗಿದೆ, ಲೆಫ್ಟ್ ಸೈಡ್ನಲ್ಲಿದೆ, ಇದು ರೈಟ್ ಸೈಡ್ನಲ್ಲಿ ಕೂಡ ಏನಾಗುತ್ತೆ, ಅದೇ ನಾಲ್ಕು ಹೋಲ್ಗಳು ಅಥವಾ ನಾಲ್ಕು ಚಿತ್ರಗಳು ಏನಾಗ್ತವೆ, ಮತ್ತೆ ಓಪನ್ ಆಗ್ತವೆ. ಓಕೆ, ಇವೆಲ್ಲವೂ ಏನಾಗ್ತವೆ, ಗ್ಯಾಪ್ನಲ್ಲಿದೆ ನೋಡಿ. ಹಂಗಾದರೆ ಆಪ್ಷನ್ ಯಾವ್ದು ಬರುತ್ತೆ, ಇದು ಡಿ ಅಂತೂ ಬರಲ್ಲ, ಏನು ಕೂಡ ಬರಲ್ಲ, ಸಿ ಬರುತ್ತಾ ಇಲ್ಲ, ಯಾಕೇಳಿ ನೋಡಿ, ಎಲ್ಲ ಗ್ಯಾಪ್ ಗ್ಯಾಪ್ನಲ್ಲಿ ಇದ್ದಾವೆ, ಇವೇನು ಜಂಟಿ ಮಾಡಿದರೆ ಅದು ಕೂಡ ಬರಲ್ಲ, ಆಪ್ಷನ್ ಬಿ ಇಸ್ ದಿ ರೈಟ್ ಆನ್ಸರ್. ಓಕೆ, ನೆಕ್ಸ್ಟ್ ಒನ್. ಓಕೆ, ಸೇಮ್ ಪೇಪರ್ ಕಟ್ಟಿಂಗ್. ಓಕೆ, ಒಂದು ಚೌಕಕಾರನ ಅರ್ಧ ಮಾಡಿದರೆ, ಅರ್ಧಲಿಂದ ಏನು ಕಾಲ್ಭಾಗ ಮಾಡಿದರೆ, ಕಾಲ್ಭಾಗದಲ್ಲಿ ನೋಡಿ ಮೀನನ್ನು ಕೆಳಗಡೆ ತೋರಿಸಿದ್ದಾರೆ. ಓಕೆ, ಮೀನು ಚಿತ್ರ ಬಿಡಿಸಿ ಕೆಳಗಡೆ ತೋರಿಸಿದ್ದಾರೆ, ಆ ಚಿತ್ರ ಏನಾಗುತ್ತೆ, ವಾಟರ್ ಇಮೇಜ್ನಲ್ಲಿ ಮತ್ತೆ ಏನಾಗುತ್ತೆ, ಈ ಕೆಳಗಡೆ ಬಾಗಿರೋದು ಮುಖ ಏನಾಗುತ್ತೆ, ಮ್ಯಾಗಡೆ ಮುಖವನ್ನು ಮಾಡುತ್ತೆ. ಓಕೆ, ಬಾಡಿ ಶೇಪ್ ಸೇಮ್ ಇರುತ್ತೆ, ಮುಖ ಏನಾಯ್ತು, ಈ ಥರ ಆಯಿತು. ಇವೆರಡು ಏನಾಗಿದ್ದಾವೆ, ಒಂದು ಲೆಫ್ಟಿನ ನೋಡ್ತಿದ್ದೆ, ಒಂದು ಇದು ಕೂಡ ರೈಟಿಗೆ ನೋಡ್ತಿದ್ದಲ್ವಾ, ರೈಟಿಗೆ ಮೇಲಕ್ಕೆ ನೋಡ್ತಿದೆ, ಇದು ರೈಟಿಗೆ ಕೆಳಕ್ಕೆ ನೋಡ್ತಿದೆ, ಅದೇನಾಗುತ್ತೆ, ಇದು ಕೂಡ ಲೆಫ್ಟನ್ನು ತಿರುಗಿಸ್ಬೇಕು, ಇಲ್ಲಿ ಕೆಳಕ್ಕೆ ನೋಡ್ತಿರೋದು ಅದು ಕೂಡ ಏನು ಕೆಳಗೆ ನೋಡಬೇಕು, ಇಲ್ಲಿ ಮ್ಯಾಗೆ ನೋಡ್ತಿರೋದು ಇದು ಲೆಫ್ಟಿಗೆ ಬಂದು ಮೇಲೆಗೆ ನೋಡಬೇಕು.
ओके आपशन ये अरे सी इज दि राइट आंसर नोड़ इवेलेन वे कड़े नोड़ी इत रात यह चित्र चेंजस इवेरू रा उल्दी अब थ्री इज दि राइट आंसर्स ओके ना राइट लेफ्ट ऐन मिरर इमेजन बे बाहू बाहूल बाहू अदर बदल के मेले ऐन वाटर इमेजन के मेले मकमे अब वाटर इमेजन नेक्स्ट वन ओके रौंड चित्र नोड़ अर्धम अर्धल मत काल भागे काल भागली यह चित्र कटमारे ओके चित्र कटमेंगे आपोजिट के मकमलो वाटर इमेजन अदेन मेलगढ़ मकम आपोजिट नो कड़े लेफ्ट सैडल तोर्स इत राइट सैडल तोर्सते ओके लेफ्ट सैडल तोर्स इतना राइट सैडल तोर्सते ओके हाँ सर अब उत्तर ये ओहो इे फोर इज दि राइट आंसर अर्थ आती याद फोर्थ मात्र रेट आगते नोड़ी मिरर मत वाटर इमेज ना कन्सिडर मे या नम कंफ्यूजन आगबार्दी मिरर वन वाटर इमेजन हाकदे आंसर बरते ओके नेक्स्ट क्वेश्चन नोड़ ओके नो ही नो त्रिभुज इलवा त्रिभुजन एर भाग त्रिभुजन ऐंमता वो भागल मड्सर ओके अर्ध फोलबिटे अर्ध फोल भाग नो इग मत के मड्ता अदेन बंतु त्रिभुज ऐन नोरल अर्ध भाग इन पूर्ति ओपन ईर आगते इन ईर ओपन आगते चिखदा अदान मत ओपन मत अर्ध बंद गेरे गेरे अदूल अर्ध बे ओके अपोजिटू त्रिभुज इतना त्रिभुजे बे ओके टोटल त्रिभुज थ्री त्रिभुजू चित्रदे बरत अद आंसर अब आंसर वन इज दि राइट आंसर ओके चौक बर चांस या इनमें नो यह कॉर्नर मूल गेरे एळेदिद्दारे ओके गेरे मूल गेरे एळेदिद्दारे ओके अदे रीति ऐनातु मूल गेरे एळेयुत्ते अदर अपोजिट इरो मूल कूड़ा ओंदु गेरे अदर अपोजिट अल्ली कूड़ा ओंदु गेरे एळेदिद्दारे ऐनागुत्ते ओंदु त्रिभुज आगि फार्मेट आगुत्ते ओके ऐन अर्ध त्रिभुज गेरे एद्रे ओपन मेले वो त्रिभुज आती ओके आपोजिट क्रिभुज इलाधर्ध आती पूर्ति त्रिभुज इटो टोटल थ्री त्रिभुजे त्रिभुजे थ्री त्रिभुजेन फार्म आते हैं कटिंग ओके नेक्स्ट वन नोड़ कॉर्नर भागली चित्र तोर्सारेन आपोजिट आके आपोजिटे ಈ ತರ ಆಗಬೇಕು ಈ ಚಿತ್ರಗಳು ಏನಾಗಿದವೆ ಕಾಮನ್ ಆಗಿರ್ತವೆ ಇವು ಏನಾಗಿದವು ಡಬಲ್ ಆಗಬೇಕು ಓಕೆ ಇದು ಓಪನ್ ಮಾಡಿದ್ರೆ ಏನಾಗಬೇಕು ಡಬಲ್ ಆಗಬೇಕು ಅಲ್ವಾ ಇಲ್ಲಿ ಏನಾಗಿದೆ ನೋಡಿ ಇಷ್ಟನ್ನ ಮಡಿಸಿದರೆ ಫಸ್ಟ್ ಒಳಗಡೆ ಮಡಿಸಿದರೆ ಉಳಿದಿರೋ ಭಾಗದಲ್ಲಿ ಈ ಭಾಗವನ್ನ ಮತ್ತೆ ಏನು ಮಾಡ್ತಿದ್ರೆ ಈ ಕಡೆಗೆ ಮಡಿಸ್ತಿದ್ರೆ ಓಕೆ ಈಗ ನೋಡಿ ಈ ಚಿತ್ರದಲ್ಲಿ ಈ ಭಾಗ ಏನಾಗಿತ್ತು यह कड़े मुखमलवा अदे वाटर इमेजन के मुखमे कलगड़ मुखमल सेंट्रल कामन डबल आगते इलेन अदे वो बंतु अदे वो नोड़ी इले मड़सदरलो कॉर्नर अदरली कूड़ा ऐन एर बरतवे नोड़ी इंदूल बरतव कूड़ा ओके चित्र अस्ट नीट बर बट बर्ती क्लियर हेल्ता ओके हाँ याद आपशन बरते इवर जोड़ अंत बर या कॉर्नर वो त्रिभुज इतनी बर इंदी ना आपोजिट आपोजिट आगे बर ऐन इतु नोड़ कड़गीलो अब इपोजिट तोर्स इतना बर इवेर रईटि बट ऐन संख्य नालाक इन ओपन एंट आ सेंट्रल ओके कूड़ा कॉर्नर यह कड़े मकड़े कड़े मकड़े ಅಲ್ವಾ ಹಾಗಾದ್ರೆ ಅದು 2 ಇಸ್ ದಿ ರೈಟ್ ಆನ್ಸರ್ ಇದು ರಾಂಗ್ ಆಗುತ್ತೆ ನೆಕ್ಸ್ಟ್ ಒನ್
ನೋಡಿ ದೊಡ್ಡ ಚಿತ್ರ ಇದೆ ನೋಡಿ ಇದನ್ನು ಒಂದು ಚಿತ್ರವನ್ನು ಈ ಏನು ಮಾಡಿದ್ದಾರೆ ಇಷ್ಟಕ್ಕೆ ಕಟ್ ಮಾಡಿ ಅಥವಾ ಇಷ್ಟಕ್ಕೆ ಮಡಿಸಿದ್ರು ಅದೇ ರೀತಿ ಇದರ ಅಪೋಸಿಟ್ ಇರೋದು ಕೂಡ ಮಡಿಸಿದ್ರು ಮಡಿಸಿದಾದ ಮೇಲೆ ಈ ಥರ ಇದೆ ಈ ಥರ ಬಂದಿರೋದ್ರಲ್ಲಿ ಇದನ್ನು ಎರಡು ಭಾಗ ಮಾಡ್ಕೊಂಡು ಒಂದು ಭಾಗವನ್ನು ಮಡಿಸ್ತಾರೆ ಒಂದು ಭಾಗ ಮಡಿಸಿದಾದ ಮೇಲೆ ಉಳಿದಿರೋದ್ರಲ್ಲಿ ಇಷ್ಟು ಭಾಗ ಉಳಿಯುತ್ತೆ ಈ ಭಾಗವನ್ನು ಮತ್ತೆ ಸಣ್ಣದಾಗಿ ಮಾಡ್ತಾರೆ ಓಕೆ ಸಣ್ಣದಾಗಿ ಮಾಡಿದಾದ ಮೇಲೆ ಕಾರ್ನರ್ನಲ್ಲಿ ನೋಡಿ ಇದರ ಜೀರೋವನ್ನು ಜೀರೋವನ್ನು ಕಟ್ ಮಾಡ್ತಾರೆ ಓಕೆ ಇದನ್ನು ಓಪನ್ ಮಾಡಿದ ಮೇಲೆ ಫಸ್ಟ್ ಓಪನ್ ಮಾಡಿದಾಗ ಈ ಜೀರೋ ಓಪನ್ ಆಗುತ್ತೆ ಇಲ್ಲಿ ಕೆಳಗಡೆ ಇದೆ ಅಂದರೆ ಅದೇನಾಗುತ್ತೆ ಮೇಲ್ಗಡೆ ಇರುತ್ತೆ ವಾಟರ್ ಇಮೇಜ್ನಲ್ಲಿ ಕೆಳಗಡೆ ಇರೋದು ಮೇಲ್ಗಡೆ ಕಾಣುತ್ತಲ್ವಾ ಎಷ್ಟು ಗ್ಯಾಪ್ ಇದೆ ಅಷ್ಟು ಗ್ಯಾಪ್ನಲ್ಲಿ ಸಿಗುತ್ತೆ ಮತ್ತೆ ಓಪನ್ ಮಾಡಿದರೆ ಓಕೆ ಈ ಭಾಗವನ್ನು ಮಾಡಿದ್ವಲ್ಲ ಮತ್ತೆ ಎರಡು ಭಾಗವನ್ನು ಓಪನ್ ಮಾಡಿದರೆ ಇಲ್ಲಿ ಲೆಫ್ಟ್ ಸೈಡ್ ಇರೋದು ಇದು ರೈಟ್ ಸೈಡಲ್ಲಿ ಬರುತ್ತೆ ಮಿರರ್ ಇಮೇಜ್ನಲ್ಲಿ ಓಕೆ ಇದ್ರ ಪಕ್ಕದಾಗಿರೋದೇನೋ ಇದ್ರ ಪಕ್ಕದಾಗಿರುತ್ತೆ ಓಕೆ ಲೆಫ್ಟ್ ಸೈಡಲ್ಲಿರೋದು ರೈಟ್ ಸೈಡಿಗೆ ಬರುತ್ತೆ ಓಕೆ ನೋಡಿ ಈ ಭಾಗವನ್ನು ಏನು ಫೋಲ್ಡ್ ಮಾಡಿದ್ರಲ್ಲ ಇದರಲ್ಲಿ ಕೂಡ ಏನಾಗುತ್ತೆ ಒಂದು ಚಿತ್ರವ ಫಾರ್ಮೆಟ್ ಆಗುತ್ತೆ ಅಂದರೆ ರೌಂಡ್ ಏನಾಗುತ್ತೆ ಫಾರ್ಮ್ ಆಗುತ್ತೆ ಇದರಲ್ಲಿ ಕೂಡ ಒಂದು ರೌಂಡ್ ಒಂದು ರೌಂಡ್ ಟೋಟಲ್ ಎಷ್ಟಾಗಿದೆ ನೋಡಿ ಕೆಳಗೆ ಎರಡು ಸೆಂಟರ್ ನಾಲ್ಕು ಮೇಲಕ್ಕೆ ಎರಡು ಇದು ಯಾವುದರಲ್ಲಿದೆ ಇದರಲ್ಲಿ ಮಾತ್ರ ಇದೆ ತ್ರೀ ಈಸ್ ದಿ ರೈಟ್ ಆನ್ಸರ್ ಎಷ್ಟು ಬರುತ್ತೆ ತ್ರೀ ಈಸ್ ದಿ ರೈಟ್ ಆನ್ಸರ್ ಓಕೆ ಇನ್ನು ಡೌಟ್ ಆಗ್ಬೋದು ಇದಕ್ಕೇನಾದ್ರು ಬರುತ್ತಾ ಅಂತಂದೇಳಿ ಬರೋಲ್ಲ ಯಾಕೆ ಹೇಳಿ ಇಲ್ಲಿ ಒಂದೇ ಬೋಲ್ ಇದೆ ಇಲ್ಲಿಂದ ಒಂದು ಬೋಲ್ ಎಕ್ಸ್ಟ್ರಾ ಬರುತ್ತೆ ಅಲ್ವಾ ಒಂದು ಹೋಲ್ ಒಂದು ರೌಂಡನ್ನು ಕಟ್ ಮಾಡಿದ್ವಿ ಅಂದರೆ ಒಂದು ರೋಡು ಒಂದು ರೌಂಡು ಎಕ್ಸ್ಟ್ರಾ ಬರುತ್ತೆ ಈ ಚಿತ್ರ ನೋಡಿ ಈ ಭಾಗದವರೆಗೂ ಮುಚ್ಕೊಳುತ್ತೆ ಹಾಗಾಗಿ ಇಲ್ಲಿ ಒಂದು ಹೋಲ್ ಕಟ್ ಮಾಡಿದರೆ ಅಂತಂದರೆ ಇದರಲ್ಲೂ ಬರೋ ಚಾನ್ಸಸ್ ಏನಾಗುತ್ತೆ ಕಡಿಮೆ ಆಗುತ್ತೆ ಹಾಗಾಗಿ ತ್ರೀ ಈಸ್ ದಿ ರೈಟ್ ಆನ್ಸರ್ ಓಕೆ ನೆಕ್ಸ್ಟ್ ಒನ್ ಓಕೆ ಇಲ್ಲಿಗೆ ಏನಿದು ಪೇಪರ್ ಕಟ್ಟಿಂಗ್ ವೀಡಿಯೋಸ್ ಎಲ್ಲ ಮುಗ್ದಂಗೆ ಆಯಿತು ಓಕೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮಾಡಬೇಡಿ ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೂ ನಿಮ್ಮ ಎಜುಕೇಷನ್ ಗ್ರೂಪ್ಗಳಿಗೂ ಶೇರ್ ಮಾಡಿ ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಅವರ್ ವಿಡಿಯೋಸ್